ನನ್ನ ಹೆಸರು ನಂಜುಂಡ ಅಂತ. ಅಂಕಲ್ ಇವಾಗ ಯಾರು ದುಣ್ಕ ಬಂದ್ರಿ? ಯಾಕೆ ಸೈಲೆಂಟ್ ಆಗ್ಬಿಟ್ರಿ? ಏನಾರು ಮಾತಾಡಿ ಅಂಕಲ್. ನನಗೆ ಇನ್ನೊಂದು ಹೆಸರಿದೆ. ಆಂಟಿ ಮನೇಲಿ ನೀರಿಲ್ಲ, ನೀರು ತಗೊಂಬನ್ನಿ ಅಂತ ಕಳಿಸಿದ್ರೆ ನೀವು ಆ ನೀರು ತರೋ ಸೈಕಲ್ ಗ್ಯಾಪಲ್ಲಿ ಬಿಂದಿಗೆ ತಗೊಂಡು ವಿಡಿಯೋ ಮಾಡಕ್ಕೆ ಬಂದಿದ್ದಾರಲ್ಲ, ಯು ಆರ್ ಗ್ರೇಟ್ ಪರ್ಸನ್. ನಿಧಾನ ಬಿಂದಿಗೆನ ನಿಧಾನ ಎತ್ತಿ ಭುಜದ ಮೇಲೆ ಇಟ್ಕೊಳ್ಳಿ. ಭುಜದ ಮೇಲಿಂದ ಕೆಳಗೆ ಬಿದ್ದು ಕೆಳಗೆ ನಿಮ್ಮ ಪಂಪ್ ಸೆಟ್ ಮೇಲೆ ಬಿದ್ದು ಪಂಪ್ ಸೆಟ್ಟು ನೀರು ಎತ್ತಿ ನಂಗೆ ಆಗ್ಬಿಟ್ರೆ ಆಮೇಲೆ ಆಂಟಿಗೆ ತುಂಬ ಕಷ್ಟ ಆಗುತ್ತೆ.